ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಸಂತೋಷ್ ಕುಮಾರ್ ಅಂತ. ಈ ಡಿಸೆಂಬರ್, ಜನವರಿ, ಫೆಬ್ರವರಿಲಿ ಕೋಲ್ಡ್ ಸೀಸನ್ ಇರುತ್ತೆ. ಅವಾಗ ಕಾಮನ್ ಆಗಿ ಎಲ್ಲರೂ ಕೋಲ್ಡ್, ಕಫ, ತಲೆಭಾರ, ನೆಗಡಿ ಇಂಥವು ಬರುತ್ತೆ. ಇದಕ್ಕೆ ಬೆಸ್ಟು ಮನೆಮದ್ದು ರೆಮಿಡಿ ಒಂದಿದೆ, ಅದನ್ನ ನಿಮಗೆ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಇದು ಈ ಥರ ಒಂದು ಕುಕ್ಕರ್ ತಗೊಂಡು ಕುಕ್ಕರಲ್ಲಿ ತುಳಸಿ, ಆಲೂವೆರಾ, ನಿಂಬೆಹಣ್ಣು ಮತ್ತು ಅಮೃತಾಂಜನ್ನು ಇಲ್ಲ ವಿಕ್ಸು ಹಾಕ್ಕೋಬೋದು. ನೀವು ಈ ಥರ ವಿಕ್ಸು ಇವನ್ನೆಲ್ಲ ಹಾಕಿ ಈ ಥರ ವಿಜಿಲ್ ಹಾಕ್ದಿರ ನೀವು ಓಪನ್ ಮಾಡಿಟ್ಟು ಈ ರೀತಿ ಒಂದು ಕೊಳವೆ ತಗೊಂಡು ಅದರಲ್ಲಿ ನೀವು ಸ್ಟೀಮ್ನ ತಗೊಳ್ಳೋದ್ರಿಂದ ಈ ರೀತಿ ಸ್ಟೀಮ್ ತಗೊಳ್ಳೋದ್ರಿಂದ ನಿಮಗೆ ಕೋಲ್ಡ್, ಕಫ, ತಲೆಭಾರ, ನೆಗಡಿ, ಶೀತ ಇವೆಲ್ಲ ಕಮ್ಮಿ ಆಗುತ್ತೆ. ಲಾಸ್ಟ್ ಇಯರು ನಾನು ಈ ವಿಡಿಯೋ ಹಾಕಿದ್ದೆ, ಬಟ್ ಇದು ಎಲ್ಲರೂ ಫಾಲೋ ಮಾಡಿದರು, ಮತ್ತು ತುಂಬಾ ಕಮೆಂಟ್ ಮಾಡಿದರು. ಸೊ ದಟ್ ಇದು ಒಂದು ರಿಮೈಂಡರ್ ಥರ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ದಟ್ ಎಲ್ಲರೂ ಫಾಲೋ ಮಾಡಿ. ಇದನ್ನು ಚಿಕ್ಕ ಮಕ್ಕಳು ಫಾಲೋ ಮಾಡ್ಬೋದು, ಮನೆಯಲ್ಲಿ ಎಲ್ಲ ವಯಸ್ಸಾದವರು ಎಲ್ಲನೂ ಫಾಲೋ ಮಾಡ್ಬೋದು. ಇದು ತುಂಬ ಒಳ್ಳೆಯದಾಗಿದೆ. ಎಲ್ಲರೂ ಇದ್ರ ಬೆನಿಫಿಟ್ ಪಡಿಬೇಕು ಅಂತ ನಾನು ಕೇಳ್ಕೊತೀನಿ. ಥ್ಯಾಂಕ್ ಯು, ಬಾಯ್.